ಮಕ್ಕಳು ಸ್ಕೂಲ್ ಹೋದ್ರೆ ಒಂದು ಪಾಠನೇ ಗೊತ್ತಿಲ್ಲ, ಯಾಕೆಂದ್ರೆ ಒಂದು ಮಾಸ್ಟರ್ಗಳು ಕರ್ಕೊಂಡು ಬರ್ತಾರೆ, ದೊಡ್ಡಿಗೆ ಸೇರಿಸ್ಬಿಡೋದು ಮಾಸ್ಟರ್ ಒಂದು ಕಡೆ, ಟೀಚರ್ ಒಂದು ಕಡೆ, ಇಲ್ಲಿ ಪಾಠ ಮಾಡೋರು ಯಾರೂ ಇಲ್ಲ. ಅದೇ ಮಕ್ಕಳ ಪರಿಸ್ಥಿತಿಗೆ ಒಂದು ಅಕ್ಷರ ಕೇಳಿದ್ರೆ ಏನು ಹೇಳ್ತಾರೆ, ನನಗೆ ಅಕ್ಷರನೇ ಗೊತ್ತಿಲ್ಲ. ಒಂದೆರಡು ಕೇಳಿದ್ರೆ ಒಂದು ಆನು ಏನು ಗೊತ್ತಿಲ್ಲ, ಒಂದು 10 ಗಂಟೆ ಬರೆಯೋಕ್ಕೇನು ಗೊತ್ತಿಲ್ಲ. ಆ ರೀತಿ ಮಕ್ಕಳದ್ದು ಪರಿಸ್ಥಿತಿ ಆಗ್ತದೆ. ನನ್ನ ಮಕ್ಕಳು 7ನೇ ಕ್ಲಾಸು ಓದಿದ್ದಾರೆ, ತಗೊಂಡೋಗಿ ಬೇರೆ ಸ್ಕೂಲಿಗೆ ಹಾಕೋತ್ತಿಗೆ, ಏ ನಿಮ್ಮ ಎಲ್ಲಿ ಹಾಕಿದ್ದು, ನಮ್ಮ ಆಶ್ರಮ ಶಾಲೆ, ನಿಮ್ಮ ಆಶ್ರಮ ಶಾಲೆ ಅಂದರೆ ಬೇಡ, ಕರ್ಕೊಂಡೋಗಿ ಮನೆಗೆ ತಗೊಂಡು ಬಿಟ್ಕೊಳ್ಳಿ ಅಂತ ಹೇಳ್ತಾರೆ. ಆ ರೀತಿ ಪರಿಸ್ಥಿತಿ ಆಗಿದೆ. 3 ಮಕ್ಕಳಿಗೆ ಅದೇ ಪರಿಸ್ಥಿತಿ ಆಗಿದೆ. ಇಲ್ಲಿ ಒಂದು ಹುಡುಗಿದೆ, 2 ಮಕ್ಕಳಿದೆ, ಅವ್ಗೇನು ಒಂದು ಅಕ್ಷರ ಗೊತ್ತಿಲ್ಲ, ಒಂದು 3ನೋ 4ನೋ, ಒಂದು 2ನೇ ಕ್ಲಾಸ್ನೋ ಓದಿದ್ದು, ಒಂದು ಅಕ್ಷರ ಗೊತ್ತಿಲ್ಲ. ಆ ಅಂತ ಬರೆಯೋಕೆ ಹೂ ಅಂತ ಬರೆಯೋಕೆ ಬರೋದಿಲ್ಲ, ಬರೋದ ಹೋಗೋದು ಮಾಡ್ತಾ ಇಲ್ಲ. ಆ ರೀತಿ ಇಲ್ಲಿ ನಡೀತಾ ಇರೋದು. 2 ಹೊತ್ತು ಊಟ ಕೊಡ್ತಾರೆ, ಅದು ಆಗಲೇ ಕೊಟ್ಟಿದ್ದಾರೆ, ಅದು ಕೊರೋನಾ ಮುಂದೆನೆ. ಇವಾಗ ಊಟನಿಲ್ಲ, ಫುಡ್ಡನ್ನಿಲ್ಲ, ಏನಿಲ್ಲ ಮಕ್ಕಳಿಗೆ. ನಾವು ಕೂಲಿ ಮಾಡಿದ್ರೆ ಮಾತ್ರ ಮಕ್ಕಳಿಗೆ ಊಟ. ನಾವು ಈಗ ಕೂಲಿನಿಲ್ಲ, ಎಲ್ಲ ಕೊಡುಗು ಕಡೆ ಎಲ್ಲ ಹೋಗ್ಬೇಕು, ಅಲ್ಲಿ ಬಿಡೋದಿಲ್ಲ ಗಾಡಿ. ಇಲ್ಲಿ ಕೂಲಿ ಒಂದು ಟೈಮ್ ಕೂಲಿ ಮಾಡಿದ್ರೆ ಅಕ್ಕಿ ತಂದು, 1 ಕೆಜಿ ಅಕ್ಕಿ ತಂದು ಅನ್ನ ಮಾಡಿ ಊಟ ಮಕ್ಕಳಿಗೆ ಕೊಡೋದು. ನಾವು ಹೋದರೆ ಊಟ ಮಕ್ಕಳಿಗೆ ಇಲ್ಲ, ಉಪವಾಸನೆ. ಈಗ ಮಕ್ಕಳಿಗೇನು ಶಾಲೆ ಇಲ್ಲ, ಓದೋದಿಲ್ಲ, ಈ ಥರ ಆಗದೆ ಭವಿಷ್ಯನೇ ಹಾಳಾಗ್ತದೆ. ಭವಿಷ್ಯನೇ ಹಾಳಾಯ್ತದೆ. ಇಲ್ಲಿ ಬಂದು ಅಡುಗೆ ಮಾಡಿ ಏನೋ ಒಂದು 10 ಕೊಡ್ತಾರೆ, ನೋವು ಅಂತಾಯ್ತಾರೆ. ಅಂದ್ರೆ ಊಟ ಕೊಟ್ರೆ ಸಾಕು, ಇವರು ಇದ್ದಿದ್ಬಿಡ್ತಾನೆ. ಅದರಂತ ಏನು ಮೇಡಮ್, ಈಗ ನಮ್ಮ ಹುಡುಗ 8ನೇ ಕ್ಲಾಸು ಓದಿದ್ದಾನೆ, ಇದೇ ಮೇಲೆ ಸಲ ಕರ್ಕೊಂಡೋದೆ, ಕರ್ಕೊಂಡು ಹೋಗತ್ತೀ ಓದಿಸಿದ್ರು. ಏನಾಯ್ 1ನೇ ಕ್ಲಾಸ್ನ 2ನೇ ಕ್ಲಾಸ್ನ ಅಂತ ಅಂದರು, ಇಲ್ಲ 8ನೇ ಕ್ಲಾಸ್ ಅಂತ ಅಂದೆ. ಕರ್ಕೊಂಡು ಮನೆ ಹೋಗಯ್ಯ, ದನ ಕುರಿ ಮೇಸಾಕ್ಬಿಡು ಅಂತ ಅಂದರು. ಏನು ಮಾಡೋದಲ್ಲಿ ಅಕ್ಷರನೇ ಗೊತ್ತಿಲ್ಲ, ಇನ್ನೇನು ಮಾಡೋಕ್ಕಾಯ್ತು. ಅದಕ್ಕೆ ಕರ್ಕೊಂಡು ಬಂದೀಗ ಕೂಲಿಗೆ, ಒಂದು ದಿವಸ ಸಿಕ್ಕರೆ ಕೂಲಿಗೆ ಹೋಯ್ತಾನೆ. ಏನು ಮನೇಲೆ ಅವನು 7ನೇ ಕ್ಲಾಸ್ 8ನೇ ಕ್ಲಾಸ್ ಮಕ್ಕಳಲ್ಲ, ಓ 2 ದಿವಸ ಒಂದು ದಿವಸ ಆ ಕಡೆ ಈ ಕಡೆ ಕೂಲಿ ಕರೆದ್ರೆ ಮೇಡಮ್, ಹೋಗಿ ಕೂಲಿ ಮಾಡ್ಕೊಂಡು ಬಂದು ತಾಯಿ ತಂದೆ ಕೊಡ್ತಾ ಇಲ್ಲ. ಎಲ್ಲ ಇಲ್ಲಿ ಎಂಡ ಪಕ್ಕ ಹಾಕ್ಕೊಂಡು ಸಾರಾಯಿ ಅಂಗಡಿ ಹಾಕ್ಕೊಂಡು ಅದರಿಂದ ಎಂಡ ಕುಡಿಯೋಕ್ಕೆ ಶುರು ಆಗಿದ್ದಾರೆ ಮೇಡಮ್. ವಿದ್ಯಾಭ್ಯಾಸ ಇಲ್ಲಿ ನೋಡಿ ಮೇಡಮ್, 6 ಗಂಟೆ ಮೇಲೆ ಅದೇ ಮಾತನ್ನ ಮಂಜುನಾಥ ಅವರು ಬಂದಿದ್ರು, ಯಾರೋ ಹುಲಿ ತಿಂದು ಅವನಿಗೆ ದುಡ್ಡು ಕೊಡೋಕ್ಕೆ, ಸಕ್ಕು ಕೊಡೋಕ್ಕೆ ಬಂದಿದ್ರು. ಆಗ ನಾನು ದಯವಿಟ್ಟು ಹೇಳಿದೆ, ಸಾ ಇಲ್ಲಿ 5ನೇ ಕ್ಲಾಸ್ 6ನೇ ಕ್ಲಾಸ್ 8ನೇ ಕ್ಲಾಸ್ ಮಕ್ಕಳಲ್ಲ ಸಾ, ರೈತರ ಹತ್ರ ಹೋಗ್ಬಿಟ್ಟು ಕೂಲಿ ಮಾಡಿಬಿಟ್ಟು 150 ಕೊಟ್ಟರೆ ಸಾ ಮನೆ ತಾಯಿ ತಂದೆ ತಂದು ಕೊಡೋದಿಲ್ಲ. ಅದನ್ನ ಎಲ್ಲ ಎಂಡಾಲ ಕುಡಿಯೋಕ್ಕಾಗಿದ್ದಾರೆ ಸಾ. ಅದಕ್ಕೆ ದಯವಿಟ್ಟು 6 ಗಂಟೆ ಮೇಲೆ ಒಂದು 2 ಗಂಟೆ ಟೈಮು ನೀವು ಪೊಲೀಸಿನವ್ರನ್ನ 2 ಜನ ಪೊಲೀಸಿನವ್ರ ಕೇಳಿಸ್ಕೊಡಿ ಅಂತ ಹೇಳಿದೆ ಮೇಡಮ್. ಅದನ್ನು ಇಲ್ಲ ಆಯಿತು ಕಣ, ನಿನ್ನ ಹೆಸರು ಏನಂದ್ರು ನಾಗ ಅಂತಂದೆ. ಬರ್ಕೊಂಡು ಹೋದ್ರೆ ಇಲ್ಲ ಕೇಳ ಮೇಡಮ್,